ಸ್ನೇಹಿತರೆ ಈ ವಿಡಿಯೋದಲ್ಲಿ ಸೆಂಟಿಮೆಟ್ರಿಕ್ ರೇಷಿಯೋ ಟ್ಯಾನ್ ವ್ಯಾಲ್ಯೂಸ್ ನ ಈಸಿಯಾಗಿ ಯಾವ ರೀತಿ ಐಡೆಂಟಿಫೈ ಮಾಡೋದು ಅಂತ ನೋಡ್ತಾ ಹೋಗೋಣ. ಅಂತ ಹೇಳಿದ್ರೆ ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಆಫ್ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಟ್ಯಾನ್ ವ್ಯಾಲ್ಯೂ. ಈ ಡಯಾಗ್ರಾಮ್ ನ ನೋಡಿದ್ರೆ ಗೊತ್ತಾಗ್ತಾ ಇದೆ, ಡಾರ್ಕ್ ಬ್ಲೂ ಕಲರ್ ಅಲ್ಲಿ ಇರೋದು ಅದು ಟ್ಯಾನ್ ಕರ್ವ್, ಹಾಗೆ ಹಾರಿಜಾಂಟಲ್ ಲೈನ್ ಇರೋದು ಆಂಗಲ್ ನ ಡಿಗ್ರೀಸ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ಲಿಕ್ಕೋಸ್ಕರ ಯೂಸ್ ಮಾಡಿದ್ದೇವೆ. ಹಾಗೆ ವರ್ಟಿಕಲ್ ಲೈನ್ ಮ್ಯಾಗ್ನಿಟ್ಯೂಡ್ ನ ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ. ಮೊದಲನೇದಾಗಿ ಟ್ಯಾನ್ ಜೀರೋ, ಟ್ಯಾನ್ ಜೀರೋ ಇಸ್ ಈಕ್ವಲ್ ಟು ಜೀರೋ, ಟ್ಯಾನ್ ಜೀರೋ ಇಸ್ ಈಕ್ವಲ್ ಟು ಜೀರೋ. ನೆಕ್ಸ್ಟ್ ಟ್ಯಾನ್ 90 ಡಿಗ್ರಿ, ಟ್ಯಾನ್ 90 ಡಿಗ್ರಿ ಇಸ್ ನಾಟ್ ಡಿಫೈನ್ಡ್, ಸೊ ಫಾರ್ ಟ್ಯಾನ್ 90 ಡಿಗ್ರಿ ಈಕ್ವಲ್ಸ್ ನಾಟ್ ಡಿಫೈನ್ಡ್, ಟ್ಯಾನ್ 180 ಡಿಗ್ರಿ ಈಕ್ವಲ್ಸ್ ಜೀರೋ, ಟ್ಯಾನ್ 180 ಡಿಗ್ರಿ ಈಕ್ವಲ್ಸ್ ಜೀರೋ. ಅದೇ ರೀತಿ ಟ್ಯಾನ್ 270 ಡಿಗ್ರಿ ಈಸ್ ನಾಟ್ ಡಿಫೈನ್ಡ್, ಸೊ ದಟ್ ಟ್ಯಾನ್ 270 ಡಿಗ್ರಿ ಈಸ್ ನಾಟ್ ಡಿಫೈನ್ಡ್. ಲಾಸ್ಟ್ ಒನ್ನು ಟ್ಯಾನ್ 360 ಡಿಗ್ರಿ, ಟ್ಯಾನ್ 360 ಡಿಗ್ರಿ ಈಕ್ವಲ್ಸ್ ಜೀರೋ, ಟ್ಯಾನ್ 360 ಡಿಗ್ರಿ ಈಕ್ವಲ್ಸ್ ಜೀರೋ. ದಟ್ಸ್ ಇಟ್. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ವಾಚಿಂಗ್.